ಸೋ ಗಣೇಶೋತ್ಸವಕ್ಕೆ ಬೆಂಗಳೂರು ಕೂಡ ಸಜ್ಜಾಗ್ತಾ ಇದೆ ಆದರೆ ಸಾರ್ವಜನಿಕವಾಗಿ ಗಣೇಶೋತ್ಸವ ಮಾಡತಕ್ಕಂತವರಿಗೆ ಪಾಲಿಕೆ ಮತ್ತು ಮಾಲಿನ್ಯ ಮಂಡಳಿ ಕೆಲವೊಂದು ಷರತ್ತುಗಳನ್ನು ವಿಧಿಸಿದೆ ಏನು ಅಂತ ನೋಡೋಣ ಬನ್ನಿ ಗಣೇಶೋತ್ಸವಕ್ಕೆ ರ್ಯಾಲಿಗೆ ಧ್ವನಿವರ್ಧಕ ಬಳಕೆಗೆ 108 ರೂಲ್ಸ್ ಪಾಲಿಕೆ ಮಾಲಿನ್ಯ ನಿಯಂತ್ರಣ ಮಂಡಳಿ ವಿರುದ್ಧ ಗಣೇಶೋತ್ಸವ ಸಮಿತಿ ಕಿಡಿ ಸಿಲಿಕಾನ್ ಸಿಟಿ ಗಣೇಶೋತ್ಸವದ ಮೆರವಣಿಗೆಗೆ ಸಜ್ಜಾಗಿದೆ ಗಲ್ಲಿ ಗಲ್ಲಿಯಲ್ಲಿ ಗಣಪನ ಹವಾ ಶುರುವಾಗ್ತಾ ಇದೆ ಇದರ ಮಧ್ಯ ಈಗ ಈ ಬಾರಿ ಪಿಓಪಿ ಗಣಪನ ಬಳಕೆಗೆ ಸಂಪೂರ್ಣ ನಿಷೇಧ ಹೇರಲಾಗಿದೆ ಆದರೆ ಗಣಪತಿ ಮೆರವಣಿಗೆ ವೇಳೆ ರ್ಯಾಲಿ ನಡೆಸುವ ವಿಸರ್ಜನೆ ನಡೆಸುವಾಗ ಹಾಗೂ ಧ್ವನಿವರ್ಧಕ ಬಳಕೆ ಪೆಂಡಲ್ ಹಾಕೋಕೆ 108 ರೂಲ್ಸ್ ಇದೆ ಸುಖ ಸುಮನೆ ಗಣೇಶೋತ್ಸವಕ್ಕೆ ಅನುಮತಿಗೆ ಕಿರಿಕಿರಿ ಉಂಟಾಗ್ತಾ ಇದೆ ಅಂತ ಗಣೇಶೋತ್ಸವ ಸಮಿತಿ ಆರೋಪಿಸಿದೆ ಕೆಲವು ಕಡೆ ಪಿಓಪಿ ಗಣಪತಿಗಳನ್ನ ಸೀಸ್ ಮಾಡುವಂತದ್ದು ಅವರ ವಿರುದ್ಧ ಕ್ರಮ ತಗೊಳ್ಳುವಂತದ್ದು ಮತ್ತೆ ತುಂಬಾ ನಿಬಂಧನೆಗಳನ್ನು ಹಾಕುವಂತದ್ದು ನಾವು ಕಾಣ್ತಾ ಇದ್ದೀವಿ ಈಗ ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ವಿ ಒಂದು 8 ತರ ನಿಬಂಧನೆಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಹಾಕಿದ್ದಾರೆ ಅಂತ ಹೇಳಿ ಸಾರ್ವಜನಿಕ ಗಣೇಶೋತ್ಸವ ಶುರುವಾಗಿದೆ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಜನಗಳನ್ನು ಸಂಘಟಿಸೋದಕ್ಕೋಸ್ಕರ ಒಂದು ಧರ್ಮ ಮತ್ತೆ ದೇಶದ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ ಆ ಒಂದು ಹಿನ್ನೆಲೆ ಇರೋದ್ರಿಂದ ಇದಕ್ಕೊಂದು ಗೌರವಯುತವಾದಂತ ಒಂದು ಸ್ಥಾನವನ್ನು ಕೊಟ್ಟು ಯಾವುದು ಅಡೆತಡೆಗಳು ಇಲ್ಲದೆ ಗಣೇಶೋತ್ಸವವನ್ನ ಆಚರಣೆ ಮಾಡೋದಕ್ಕೆ ಸರ್ಕಾರಗಳು ಅನುಮೋದಿಸಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ ಯಾವ ಹಬ್ಬಕ್ಕೂ ಇರದ ಸಮಸ್ಯೆ ಗಣೇಶೋತ್ಸವಕ್ಕೆ ಮಾಡ್ತಾರೆ ಧ್ವನಿವರ್ಧಕ ಬಳಕೆ ಮಾಡಿದ್ರೆ ಶಬ್ದ ಮಾಲಿನ್ಯದ ನೆಪ ಓಡ್ತಾರೆ ರ್ಯಾಲಿಗೂ ಸರಿಯಾಗಿ ಅನುಮತಿ ಕೊಡಲ್ಲ ಇನ್ನು ವಿಸರ್ಜನೆಯ ವೇಳೆಯೂ ವ್ಯವಸ್ಥೆ ನಿರ್ವಹಣೆ ಸರಿಯಾಗಿ ಮಾಡೋದಿಲ್ಲ ಅಂತ ಸಮಿತಿ ಕಿಡಿಕಾರಿದೆ ಪ್ರತಿ ವರ್ಷ ಗಣೇಶೋತ್ಸವ ಆಚರಿಸುವ ಸಮಿತಿಗೆ 3 ವರ್ಷಕ್ಕೊಮ್ಮೆ ಅನುಮತಿ ಪಡೆಯುವ ರೀತಿ ರೂಲ್ಸ್ ಬರಲಿ ಅಂತ ಮನವಿ ಮಾಡಿದ್ದಾರೆ 30 ದಿನ ನಲ್ಲಿ ಕುಂಡ್ರಸೋದು ವರ್ಷ ಪೂರ್ತಿ ಗಣೇಶ ಹಬ್ಬ ಮಾಡೋದ್ರ ಬದಲು ಒಂದು ನಿಗದಿ ಮಾಡಿ ಇಷ್ಟು ದಿವಸದೊಳಗಡೆ ಗಣಪತಿನ ಕುಂಡರಿಸಬೇಕು ಇಷ್ಟೇ ದಿವಸದಲ್ಲಿ ವಿಸರ್ಜನೆ ಮಾಡಬೇಕು ವರ್ಷ ಪೂರ್ತಿ ವಾರ ಪೂರ್ತಿ ಮಾಡ್ಕೊಂಡಿದ್ರೆ ಸಾರ್ವಜನಿಕ ತೊಂದರೆ ಆಗುತ್ತೆ ಈ ವಿಸರ್ಜನೆ ಮಾಡೋದಕ್ಕೆ ಕೆರೆಗಳಲ್ಲಿ ಒಂದು ಕಲ್ಯಾಣಿಗಳನ್ನು ಮಾಡಬೇಕಂತ ನಾವು ಮನವಿ ಮಾಡ್ಕೊಂಡಿದ್ವಿ ಮಾಡ್ತೀನಿ ಅಂತ ಹೇಳಿದ್ರು ಇನ್ನೂ ಸಹ ಆಗ್ತಾ ಇಲ್ಲ ಅದಕ್ಕೆ ನಾವು ಈ ತಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದರೆ ಶೀಘ್ರವೇ ಕಲ್ಯಾಣಿಗಳನ್ನು ರಚನೆ ಮಾಡಬೇಕು ಮತ್ತೆ ಅಲ್ಲಿ ರಾತ್ರಿ ಹೊತ್ತು ಬಿಡೋದ್ರಿಂದ ಲೈಟ್ಗಳೆಲ್ಲ ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆಗುತ್ತೆ ಗಣೇಶೋತ್ಸವ ಸಂಭ್ರಮಕ್ಕೆ ರೂಲ್ಸ್ಗಳು ಅಡ್ಡಿಯಾಗ್ತಾ ಇದೆ ಅನ್ನೋದು ಸಮಿತಿಯ ಆರೋಪ ಆದರೆ ಹಬ್ಬವನ್ನು ಅಚ್ಚುಕಟ್ಟಾಗಿ ಯಾವುದೇ ಗಲಭೆ ಇಲ್ಲದೆ ಶಾಂತಿಯುತವಾಗಿ ನಡೆಸೋಕೆ ನಾವು ಪ್ರಯತ್ನ ಪಡ್ತೀವಿ ಅನ್ನೋದು ಪಾಲಿಕೆ ಮತ್ತು ಖಾಕಿಯ ವಾದ ಪವಿತ್ರ ಪಬ್ಲಿಕ್ ಟಿವಿ ಬೆಂಗಳೂರು